ನಮಸ್ಕಾರ, ಸ್ಪೈಸ್ ಬಾಕ್ಸ್ ನಲ್ಲಿ ನಿಮಗೆ ಸ್ವಾಗತ. ಇಂದಿನ ನಮ್ಮ ರೆಸಿಪಿ ವಾಂಗಿ ಭಾತ್. ಈಗ ನಾವು ಮೊದಲು ಗ್ಯಾಸ್ ಆನ್ ಮಾಡೋಣ, ಇದರಲ್ಲಿ ಎಣ್ಣೆ ಹಾಕೋಣ. ಎಣ್ಣೆ ಬಿಸಿ ಆಗೋ ತನಕ ವೇಟ್ ಮಾಡಿ. ಎಣ್ಣೆ ಬಿಸಿ ಆಗಿದೆ, ಇದಕ್ಕೀಗ ಸಾಸಿವೆ ಹಾಕೋಣ. ಸ್ವಲ್ಪ ಜೀರಿಗೆ, ಸ್ವಲ್ಪ ಕರಿಬೇವಿನ ಸೊಪ್ಪು, ಈರುಳ್ಳಿ ಸ್ಲೈಸ್ ಮಾಡಿ ಮತ್ತು ಮೆಣಸಿನಕಾಯಿ ಸಣ್ಣದಾಗಿ ಕಟ್ ಮಾಡಿ. ಈರುಳ್ಳಿ ಸ್ವಲ್ಪ ಬ್ರೌನ್ ಆಗಲಿ, ಒಂದು ಬಿರಿಯಾನಿ ಎಲೆ ಹಾಕಿ, ಗೋಡಂಬಿ ಚೆನ್ನಾಗಿ ಬೇಯಿಸಬೇಕು, ಬದನೆಕಾಯಿ, ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಜೀರಿಗೆ ಪುಡಿ, ಸ್ವಲ್ಪ ಗರಂ ಮಸಾಲೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಸ್ವಲ್ಪ ಉಪ್ಪು, ಸ್ವಲ್ಪ ಸಕ್ಕರೆ, ಎರಡು ನಿಮಿಷ ನಾವು ಇದನ್ನು ಬೇಯಿಸೋಣ. ಈಗ ಇದಕ್ಕೆ ರೈಸ್ ಹಾಕೋಣ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ. ಇದಕ್ಕೆ ಸ್ವಲ್ಪ ಮೊಸರು ಹಾಕಿ, ಅಥವಾ ನೀವು ಇದರಲ್ಲಿ ಟೊಮ್ಯಾಟೊ ಕೂಡ ಹಾಕಬಹುದು. ಮೊಸರಿನಲ್ಲಿ ರಿಚ್ನೆಸ್ ಇರುತ್ತೆ ಸ್ವಲ್ಪ. ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತೆ ನೀರು, ಸಾಧಾರಣ ಒಂದೂವರೆ ಅಷ್ಟು. ನಾವು ಅಬ್ಸಾರ್ಪ್ಷನ್ ಮೆಥಡ್ನಲ್ಲಿ ರೈಸ್ ಕುಕ್ ಮಾಡೋಣ. ಇದನ್ನು ನಾವು 3 ನಿಮಿಷ ಬಾಯ್ಲ್ ಮಾಡೋಣ. ಇದರ ನಂತರ ಮುಚ್ಚುಳ ಮುಚ್ಚಿ 8 ನಿಮಿಷ ಸಿಮ್ಮರಿಂಗ್ ಟೆಂಪರೇಚರ್ ಅಂದರೆ ಸ್ಲೋ ಫ್ಲೇಮ್ನಲ್ಲಿ, ನಂತರ ಇದರ ಗ್ಯಾಸ್ ಆಫ್ ಮಾಡಿ 12 ನಿಮಿಷ ಇದನ್ನು ಸ್ಟೀಮ್ನಲ್ಲಿ ಬೇಯಿಸಬೇಕು. ಇದೆಲ್ಲ ಆದಮೇಲೆ ಇದನ್ನು ಚೆನ್ನಾಗಿ ಸರ್ವ್ ಮಾಡೋಣ. ನೀವು 3 ನಿಮಿಷ ಇದನ್ನು ಬಾಯ್ಲ್ ಮಾಡಿ. ಬಾಯ್ಲ್ ಆಗಿದೆ ಇದು, 3 ನಿಮಿಷ ಆಗಿದೆ. ಈಗ ಮುಚ್ಚುಳ ಮುಚ್ಚಿ ಗ್ಯಾಸ್ ಸಿಮರ್ ಮಾಡಿ 8 ನಿಮಿಷ ಇದನ್ನು ಹೀಗೆ ಬೇಯಿಸಿ. ನಂತರ ಗ್ಯಾಸ್ ಆಫ್ ಮಾಡಿ 12 ನಿಮಿಷ ಸ್ಟೀಮ್ ಮಾಡಿ. ನಂತರ ನೀವಿದನ್ನು ಸರ್ವ್ ಮಾಡಿ. ವಾಂಗಿ ಬಾತ್ನ 8 ನಿಮಿಷ ಆಗಿದೆ ಸಿಮರ್ ಮಾಡಿ. ಈಗ ನಾವು ಗ್ಯಾಸ್ ಆಫ್ ಮಾಡೋಣ. 12 ನಿಮಿಷ ಇದನ್ನು ನಾವು ಸ್ಟೀಮ್ನಲ್ಲಿ ಬೇಯಿಸೋಣ. ಸರ್ವ್ ಮಾಡೋಣ ವಾಂಗಿ ಬಾತ್. 12 ನಿಮಿಷ ಆಗಿದೆ, ಈಗ ನಾವು ಇದನ್ನು ತೆಗೆಯಬಹುದು. ಹಾ, ಘಮ ಘಮ ಅಂತ ಇದೆ. ಈಗ ನಾವು ವಾಂಗಿ ಬಾತ್ ಸರ್ವ್ ಮಾಡೋಣ. ವಾಂಗಿ ಬಾತ್ ರೆಡಿ ಆಗಿದೆ. ಹ್ಯಾಪಿ ಕುಕಿಂಗ್.